ಇದು ನೆನ್ನೆ ಬಂದು ಹೇಳೋ ಮಾತು. ನಾನು ಆಸ್ ಕೆಡ್ದಾಗ ಬರ್ಬೇಕಾಯ್ತು, ನಾನು ಅಡ್ಮಿಟ್ ಆದಾಗ ಬರ್ಬೇಕಾಯ್ತು, ನನ್ ಗಂಡ ಸತ್ತು ರೋಡಲ್ಲಿ ಹತ್ಕೊಂಡು ಕೂತಿರೋ ಬರ್ಬೇಕಾಯ್ತು. ಕಷ್ಟಪಟ್ರೆ ಕೂಲಿ ಇಲ್ಲಂದ್ರ ಇಲ್ಲ, ನಮಗೆ ಸಂಬಳ ನ್ಯಾಯಕ್ಕೆ ಬರ್ತಾ ಇಲ್ಲ, 13,000 ನಾನು ನೋಡೇ ಇಲ್ಲ. ಆದ್ರೆ ನಾನು ಹೇಳೋದಿಷ್ಟೇ, ನನಗಾಗಿ ಅನ್ಯಾಯ ಹೆಣ್ಮಕ್ಳು ಹಾಕ್ಬಿಡ್ದು ಇಲ್ಲ, ಏನೊಂದು ಕತೆ ಇಲ್ಲ. ಈ ಕೆಲಸ ಮಾಡ್ಕೊಂಡು ಕೈ ಇದ್ರಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ರೈತರು ಅನ್ನೋದು ಮುಖ್ಯಮಂತ್ರಿ ಇಲ್ಲ, ಯಾರು ಇಲ್ಲ. ನಮ್ಗೆ ಹೊಸಪುರ ವಾರ್ಡಲ್ಲಿ ಕೇಳೋರೇ ಗತಿ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ನಮ್ಗೆ ಏನು ಅಂತ ಮಾತಾಡ್ಸೋರೇ ಇಲ್ಲ. ಮೇಸ್ತ್ರಿಗಳಂತೂ ಪಾಪ ಅವರು ತೀರ್ಕೊಂಡೇ ಬಿಟ್ರು. ನಮ್ಗೆ ಯಾರು ಇನ್ಸ್ಪೆಕ್ಟ್ರು ಗಿನ್ಸ್ಪೆಕ್ಟ್ರು ಯಾರು ನೋಡೋರೇ ಗತಿ ಇಲ್ಲ. ನಾರಾಯಣ ಸಂಘ ಇಲ್ಲ ಅಂದರೆ ನಾವು ಬೀದಿ ಪಾಲೆ ನಾರಾಯಣ ಸಂಘದಲ್ಲಿ ಅವರೆಲ್ಲ ನಮಗೆಲ್ಲ ಸಹಾಯ ಮಾಡಿ ಇಷ್ಟು ದೂರ ಕರ್ಕೊ ಬಂದಿದ್ದಾರೆ. ಅವ್ರು ಯಾರಾದ್ರೂ ದೊಡ್ಡವ್ರು ಬಂದಾಗ ಮಾತ್ರ ನಮಗೆ ಬೇಗ ಬನ್ನಿಮ್ಮ ಈ ಥರ ಇರಿ ನೀಟಾಗಿರಿ ಹಂಗೆ ಹಿಂಗೆ ಅಂತ ಎಲ್ಲ ಯಾರಾದರೂ ಬಂದರೆ ಏನು ಹೇಳಕ್ ಹೋಗ್ಬೇಡಿ ಏನು ಕೇಳಕ್ಕೆ ಹೋಗ್ಬೇಡಿ ಅಂತಾರೆ. ನಮ್ಮ ಕಷ್ಟ ನಾವು ಯಾರ ಹತ್ರ ಹೇಳ್ಕೊಬೇಕು? ಅಯ್ಯೋ ಹೇಳ್ಬೇಡಿಮ್ಮ ನಾವೇನಿದೆ ನಿಮ್ಗೆ ಮಾಡ್ಕೊಡ್ತೀನಿ ಅಂತಾರೆ. ಆದರೆ ಏನು ಮಾಡ್ಕೊಡಲ್ಲ ಸರ್. ನೋಡಿ ಮೋದಿ ಸರ್ ಬಂದರು, ಆವಾಗ ರೋಡೆಲ್ಲ ಕ್ಲೀನ್ ಮಾಡಿ ಅಂದರು. ಬೆಳಗ್ಗೆನೇ ಬರಬೇಕು, ಮಣ್ಣು ಸಮೇತ ಹೊಡೀರಿ ಅಂತ ಒಂದೇ ಸಲ ಕೆಲಸ ಆಗ್ತಾರೆ. ಅದು ಡೈಲಿ ಅದೇ ಥರ ಕೆಲಸ ತೊಗೊಳ್ಳಿ, ಯಾರು ಬೇಡನಲ್ಲ. ನಾವು ಮಾಡೋ ಕೆಲಸಕ್ಕೆ ತಕ್ಕಂಗೆ ನಾವು ಸಂಬಳ ತೊಗೊಳ್ತೀವಿ, ಇಲ್ಲ ಅಂದಿಲ್ಲ. ಆದರೆ ಇಲ್ಲಿ ನಮ್ಮ ನ್ಯಾಯ ಇಲ್ಲ, ಬರೋ ಸಂಬಳ ನ್ಯಾಯವಾಗಿ ಕೈಗೆ ಬರ್ತಾರೆ, ನ್ಯಾಯ ಅನ್ನೋದೇ ಇಲ್ಲ. ಸುಮ್ಮನೆ 14,000 ರೂಪಾಯಿ ಸಂಬಳ ಅಂತಾರೆ, ಬರೋದು 13,000 ಕೈಗೆ. ಈಗ ಅದ್ರ 1,000 ರೂಪಾಯಿ ಕಡಿಮೆ ಆಗಿದೆ, ಕೇಳಿದ್ರೆ ಏನಂತಾರೆ? ಸಿ ಎಂ ಸಲ ಕೇಳು ಅಂತಾರೆ. ಆದವ್ರಿಗೆ ಏನು ಹೆಲ್ಪ್ ಮಾಡ್ತಾ ಇಲ್ಲ ಸರ್. ನಮಗೆ ಈ ನಮಗೆ ಸಂಬಳಗಳು ಕರೆಕ್ಟಾಗಿ ಬರೋಲ್ಲ, ಪಿ ಎಫ್ಗಳು ಬರೋಲ್ಲ. ಏನಾದರೂ ಮೈಷರ್ ಇಲ್ಲ ಅಂದ್ರೆ ಏನಂತ ವಿಚಾರಣೆ ಮಾಡೋಡಿರಲ್ಲ. ಯಾವ ಮೇಸ್ತ್ರಿಗಳು ಬರೋಲ್ಲ, ಯಾವ ಸೂಪ್ರಾಚಾರ್ಯಗಳು ಬರೋಲ್ಲ, ಯಾರೂ ಬರೋಲ್ಲ ಸರ್. ನಮಗೆ ಈ ಥರ ನಮ್ಮ ಯಜಮಾನರಿಗೆ ಕ್ಯಾನ್ಸರ್ ಬಂದುಬಿಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಕೊಂಡು ಒಬ್ಬರನ್ನ ಏನಾಯ್ತಮ್ಮ, ಯಾಕೆ ಅಮ್ಮ ಕೆಲಸಕ್ಕೆ ಬಂದಿಲ್ಲ, ಏನು ನಡೀತು, ನಿಮ್ಮ ಜೀವನ ಹೆಂಗೆ ನಡೀತಾ ಇದೆ ಅಂತ ಒಬ್ಬರು ನಮಗೆ ಯಾರು ಬಂದು ವಿಚಾರಣೆ ಮಾಡಲಿಲ್ಲ. ಒಂದು ಪಿ ಎಫ್ ಇಲ್ಲ, ಐ ಎಸ್ ಇಲ್ಲ. ನಾವು ಎಷ್ಟೊಂದು ಕಷ್ಟಪಡ್ತೀವಿ, ಸಗ್ರಿಗೇಷನ್ ಮಾಡ್ತೀವಿ, ಆ ಸಗ್ರಿಗೇಷನ್ ತೊಗೊಂಡ್ಬಂದು ಗಾಡಿಗೆ ಹಾಕ್ತೀವಿ. ಇವಾಗ ಮೈ ವಿಷಲ್ಲ ನನಗೆ ಪ್ಯಾಚರ್ ಆಗಿಬಿಟ್ಟಿದೆ, ಗಾಡಿಗಳು ತಳ್ಳಿ ತಳ್ಳಿ. ಯಾವ ಏನಮ್ಮ ಪ್ಯಾಚರ್ ಆಗಿ 40,000 ರೂಪಾಯಿ ನನ್ನ ಖರ್ಚಾಗಿದೆ, 40,000 ರೂಪಾಯಿ ಖರ್ಚಾಗಿದ್ರೆ ಯಾರು ಬಂದು ನಮ್ಗೆ ಯಾರು ಹೆಲ್ಪ್ ಮಾಡಲಿಲ್ಲ. ಬೇಕಾಗಿದ್ರೆ ಅದು ಶಿಲ್ಪಗಳು ತೊಗೊಂಡು ಬನ್ನಿರಿ, ನಾವು ನೋಡ್ತೀನಿ ಅಂತ ಯಾರು ಎಲ್ಲೇ ಇಲ್ಲ, 1 ರೂಪಾಯಿ ಇಲ್ಲ. ಕೆಲಸ ಕಷ್ಟಪಟ್ಟರೆ ಕೂಲಿ, ಇಲ್ಲಾಂದ್ರೆ ಇಲ್ಲ. ನಮ್ಮ ಬೇಡಿಕೆ ಬಂದು ಸರ್, ಪ್ರತಿಯೊಬ್ಬರಿಗೂ ಕಾಯಂ ಆಗಬೇಕು, ಪ್ರತಿಯೊಬ್ಬರಿಗೂ ನೇರ ವೇತನ ಇದೆ, ಆ ಥರ ಬೇಡ ನಮಗೆ. ಪರ್ಮೆಂಟ್ ಅವ್ರಿಗೆ ಹೆಂಗೆ ಬರುತ್ತೋ ಆ ಥರ ನಮ್ಮವ್ರಿಗೂ ಕಾಯಂ ಆಗಬೇಕು. ಪ್ರತಿಯೊಂದು ಇದಕ್ಕೂ ನಮಗೆಲ್ಲ ಸೇವೆ ಮಾಡಬೇಕು. ಅವರು ನಾವು ಅವ್ರಿಗೆ ಸೇವೆ ಮಾಡಿದ್ವಿ, ಮೋದಿ ಅವ್ರು ಕಾಲು ತೊಳೆದ್ರು ಎಲ್ಲ ಮಾಡಿದ್ದಾರೆ ಅಂತ ಖುಷಿ ಪಟ್ವಿ. ಅವಾಗ ಕಾಲು ತೊಳೆದು ಹಂಗೆ ಕಾಲು ಎತ್ತಿ ನಮ್ಗೆ ನೀರಿಗೆ ಹಾಕ್ಬಿಟ್ಟಿದ್ದಾರೆ ಅಲ್ವಾ? ಆ ನೀರಿಗೆ ಹಾಕಿರೋ ನೀರು ನಾವು ಚೆಲ್ಲಿ ಮತ್ತೆ ಮೊರಿಗೆ ಹಾಕ್ತಾರೆ, ನಾವು ಅಷ್ಟೊಂದು ಹೀಲ್ರ ನಾವು. ಸರ್, ನಮಗೆ ಮನೆಯವರೆಲ್ಲ ತೀರೋಗಿದ್ದಾರೆ, ತೀರೋಗಿ 3 ವರ್ಷ ಆಗಿದೆ. ಮತ್ತು ಅಲ್ಲಿಂದ ನನಗೆ ಆ ಸೌಲಭ್ಯ ಸಿಕ್ಕಿಲ್ಲ, ಕೈ ಆಕ್ಸಿಡೆಂಟ್ ಆಗಿದೆ, 3 ತಿಂಗಳು ಬೆಡ್ಡಲ್ಲಿ ಬಿದ್ದಿದ್ದೀನಿ, ಮನೆಯೊಳಗೂ ಬಂದು ಬಿದ್ದಿದ್ದೀನಿ. ಹಾಸ್ಪಿಟಲಲ್ಲಿ ಕಷ್ಟ ಸುಖ ಕೇಳೋಕ್ಕೂ ಯಾರೂ ಬಂದಿಲ್ಲ, ಮನೆಯೊಳಗೆ 3 ತಿಂಗಳು ಹಾಸ್ ಕೆಟ್ಟಿದೆ ಅಲ್ಲೂ ಯಾರೂ ಬಂದಿಲ್ಲ. ನನಗೆ ಧೈರ್ಯ ತುಂಬಿದವರು ನನ್ನ ಫ್ರೆಂಡು, ನನ್ನ ಜೊತೆ ಕೆಲಸ ಮಾಡೋರು, ಮತ್ತು ನಮ್ಮ ಸೂಪರ್ವೈಸರು, ಮತ್ತು ನಮ್ಮ ಫ್ರೆಂಡ್ ಸರ್ಕಲ್ ಅಷ್ಟೇ ನಂಗೆ ಧೈರ್ಯ ತುಂಬಿದ್ರು. ಇವ್ರನ್ನ ಮಾತ್ರ, ಮತ್ತು ನಮ್ಮ ಚಂದ್ರ ಮೇಡಮ್, ನಮ್ಮ ನಿರ್ಮಲಾ ಮೇಡಮ್, ಇಷ್ಟು ಜನ ಬಿಟ್ಟರೆ ನನಗೆ ಯಾರು ಧೈರ್ಯ ತುಂಬಿಲ್ಲ. ಸರ್, ನಿಮ್ಗೆ ಒಂದು ವಿಷಯ ಗೊತ್ತಾ? ನನಗೆ ಹೇಳಿದ್ರು ನಿನ್ನ ಲೈಫ್ ಅಷ್ಟೇ, ನೀನು ಬಿ ಬಿ ಎಂ ಪಿ ಕೆಲಸಕ್ಕೆ ಹೋಗ್ತೀಯಾ, ನೀನು ಈ ಅಂತ ಕೆಲಸ ಮಾಡ್ತೀಯಾ, ನೀನು ಎಷ್ಟೇ ಮಾಡಿದ್ರು ನಿನ್ನ ಜೀವನ ಅಷ್ಟೇ, ನೀನು ಆಸೆ ಕೆಡ್ದಿದ್ಯಾ, ನೀನು ವೇಸ್ಟ್ ಮಾಡಿ ನೀನು ಅಷ್ಟೇ ಅಂತ ಎಷ್ಟೋ ಜನ ಹೇಳಿ ಎದುರಿಸಿದ್ರು. ನಾನು ಮಾಡಿದಿಷ್ಟೇ, ಬರೀ ಅಳ್ತಾ ಇದೆ ಸರ್, ನಾನು ಹೇಳ್ಬೇಕಂದ್ರೆ ಬರೀ ಅಳ್ತಾ ಇದೆ, ಅಷ್ಟೇ ನನ್ನ ಜೀವನ ಹೋಯ್ತು. ಇಷ್ಟು ನೀಯತ ಕೆಲಸ ಮಾಡಿದ್ನಲ್ಲ ಸರ್, ನಾನು ಹೊಸಬಳ ಅಳಬಳ ಆ ಲೆಕ್ಕ ಬೇಡ, ನಾನು ನೀಯತ ಕೆಲಸ ಮಾಡಿದ್ದೀನಿ. ನಾನು ಅಷ್ಟೇ ಹೇಳೋದು, ನನ್ನ ಕಷ್ಟ ಕೇಳೋಕ್ಕೆ ನನ್ನ ಕಣ್ಣೀರು ಒರ್ಸೋಕ್ಕೆ ಯಾರೂ ಬಂದಿಲ್ಲ ಸರ್. ಈಗ ಹೇಳ್ತಾರೆ ನೀವು ಯಾಕಮ್ಮ ಹೋಗ್ತೀರಾ ಮೀಟಿಂಗ್ಗೆ, ನಿನ್ನೆ ಹೇಳೋ ವಿಷಯ, ನೀವು ಯಾಕಮ್ಮ ಹೋಗ್ತೀರಾ ಮೀಟಿಂಗ್ಗೆ? ನಾವಿದ್ದೀವಿ, 4 ಜನ ಮುಖ್ಯಮಂತ್ರಿ ಇದ್ದೀವಿ, ನಿಮ್ಮ ಕಷ್ಟ ಸುಖ ನಾವು ಮಾತಾಡ್ತೀವಿ. ಅದು ಇವತ್ತು ಸಾಯಂಕಾಲ, ಇವತ್ತು ನೀವು ಮೀಟಿಂಗ್ ಹೋಗ್ಬೇಡಿ, ಇವತ್ತು ಸಾಯಂಕಾಲ ನಾವು ಆಫೀಸ್ಗೆ ಹೋಗಿ ನಿಮ್ಮ ಕಷ್ಟ ಪರಿಹಾರ ಮಾಡ್ತೀವಿ. ಏನು ಸರ್ ಇದು? ಇದು ನೆನ್ನೆ ಬಂದು ಹೇಳೋ ಮಾತು, ನಾನು ಆಸೆ ಕೆಡ್ದಾಗ ಬರಬೇಕಾಯ್ತು, ನಾನು ಅಡ್ಮಿಟ್ ಆದಾಗ ಬರಬೇಕಾಯ್ತು, ನನ್ನ ಗಂಡ ಸತ್ತು ರೋಡಲ್ಲಿ ಹತ್ಕೊಂಡು ಕೂತಿರೋ ಬರಬೇಕಾಯ್ತು, ಅವಾಗೆಲ್ಲ ಸಮಾಧಾನ ಮಾಡೋಕ್ಕೆ ಯೋಗ್ಯ ಇಲ್ಲ. ನೆನ್ನೆ ಮೀಟಿಂಗ್ ಬರ್ತೀವಿ ಅಂತ ನಮ್ಮ ವಾರ್ಡು, ನಮ್ಮ ಫ್ರೆಂಡು, ಪ್ರತಿಯೊಬ್ಬರು ರೆಡಿಯಾಗಿದ್ದೀವಿ. ನಮಗೆ ಕೇಳಿದ್ರು, ನಮ್ಮ ಸಾಹೇಬರು ಕೇಳಿದ್ರು, ಏನಂತ ಕೆಲಸ ಮಾಡ್ತೀರಾ ಮೀಟಿಂಗ್ ಹೋಗ್ತೀರಾ, ನಿಮ್ಗೇನು ಚಾಯ್ಸ್ ಅಂತ ಕೇಳಿದ್ರು. ನಾವು ಒಂದೇ ಮಾತು, ಇದು ನಮ್ಮ ಹಕ್ಕು, ನಮಗೋಸ್ಕರ ಮೀಟಿಂಗು, ನಮಗೋಸ್ಕರ ಪ್ರತಿಯೊಂದು ಮಾಡ್ತಾ ಇದ್ದಾರೆ, ನಮಗೋಸ್ಕರ ಮೇಡಮು ಸಾರು ನಮ್ಮ ಫ್ರೆಂಡೆಲ್ಲ ಇದ್ದಾರೆ, ನಾವು ಯಾಕೆ ಕೆಲಸ ಮಾಡ್ಬೇಕು ಸರ್? ನನಗಾಗಿರೋ ಅಮ್ಮನ ಯಾರಿಗೂ ಆಗಬಾರ್ದು, ನನಗಾಗಿರೋ ಅಷ್ಟೇ ಯಾರಿಗೂ ಆಗ್ಬಾರ್ದು. ಸರ್, ಒಂದಿನ ರಜಾ ಹಾಕಿದ್ರೆ ಪೇಮೆಂಟ್ ಕಟ್ಟು ಅಂತಾರೆ, ನನಗೆ 3 ತಿಂಗಳ ಸಂಬಳ ಕಮ್ಮಿ.
ನಾನು ಹೇಳ್ದೆ ಸರ್ ಸಂಬಳ ಕಮ್ಮಿ ಬರ್ತೈತಿ, ಏನು ಸರ್ ಮಾಡಲಿ? ಬಯೋಮೆಟ್ರಿಕ್ನ ಕೇಳಮ್ಮ, ನೀನು ಅಟೆಂಡೆನ್ಸ್ಗಳನ್ನ ಚೆಕ್ ಮಾಡಮ್ಮ. ಏನು ಸರ್, ನಾನು ಓದಿಲ್ಲ ಸರ್, ನಾನು ನಮ್ಮ ಅಪ್ಪ ಅಮ್ಮ ಓದಿಲ್ಲ, ಚಿಕ್ಕ ವಯಸ್ಸಿಂದ ಬರೀ ಕಷ್ಟಪಟ್ಕೊಂಡೆ ಬದುಕಿದ್ದೀವಿ. ನೀವೇನಕ್ಕೆ ಸರ್ ಇದ್ದೀರಾ? ನೀನು ರಜಾ ಹಾಕಿದ್ದೇನೋ, ಗ್ಯಾಪ್ನ ಇಟ್ಕೊಂಡು ಬಂದು ಹೇಳು, ಬರ್ಕೊಂಬಂದು ಹೇಳು. ಎಲ್ಲಾಗ ಬರಿಲಿ ಸರ್, ನಾನು ಸೈಬರ್ ಅಂಗಡಿಗೆ ಹೋಗ್ಲಾ? ಕಾಲೇಜ್ ಹತ್ರ ಬಾಗ್ಲಲ್ಲಿ ನಿಂತ್ಕೊಳ್ಳ? ಸೆಕ್ಯೂರಿಟಿಗಳನ್ನ ಕೇಳಲ? ನಮಗೆ ಅನ್ಯಾಯ ಆಗಿದೆ ಸರ್, ನಾನು ಕೇಳೋದಿಷ್ಟೇ. ನಮಗೆ ಸಂಬಳ ನ್ಯಾಯವಾಗಿ ಬರ್ತಾ ಇಲ್ಲ. 13,000 ನಾನು ನೋಡೇ ಇಲ್ಲ, ನೋಡಿಲ್ಲ ಸರ್. 13,000 ನನಗೆ ಬರ್ತದ ಬರೀ 10-10 ಇಷ್ಟೇ. ಆದರೆ ನಾನು ಹೇಳೋದಿಷ್ಟೇ, ನನಗಾಗಿದ್ದ ಅನ್ಯಾಯ ಹೆಣ್ಮಕ್ಳು ಹಾಕ್ಕೊಡ್ದು.